ನ್ಯಾಯಾಧೀಶರ ಆಗಮನಕ್ಕೆ ಕಾದು ಕುಳಿತಿದ್ದಾರೆ ಪ್ರಜ್ವಲ್ ರೇವಣ್ಣ. ಕೈ ಕಟ್ಕೊಂಡು ಸಪ್ಪೆ ಮೋರೆ ಹಾಕಿ ನಿಂತಿದ್ದಾರೆ ರೇಪ್ ಆರೋಪಿ. ನ್ಯಾಯಾಧೀಶರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರ್ತಾರೆ. ಸಪ್ಪೆ ಮೋರೆ ಹಾಕೊಂಡು ನಿಂತ್ಕೊಂಡಿದ್ದಾರೆ ಅತ್ಯಾಚಾರ ಆರೋಪಿ ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ರೇವಣ್ಣಗೆ ನ್ಯಾಯಾಂಗ ಬಂಧನವಾ ಅಥವಾ ಎಸ್ಐಡಿ ಕಸ್ಟಡಿಗ? ಕೆಲ ಹೊತ್ತಿನಲ್ಲೇ ಆದೇಶವನ್ನು ಹೊರಡಿಸುತ್ತೆ ಕೋರ್ಟ್. ಅಂದ್ರೆ ಈಗ ಕಸ್ಟಡಿಗೆ ತೆಗೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿದೆ. ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ಬೋದಾ? ನ್ಯಾಯಾಧೀಶರ ಆಗಮನ ಆಗಬೇಕು ಇನ್ನು ಕೂಡ. ಈಗ ನ್ಯಾಯಾಂಗ ಬಂಧನ ಅಂತ ಹೇಳಿದ್ರೆ ಡೈರೆಕ್ಟ್ ಪರಪ್ಪನ ಅಗ್ರಹಾರ, ಕಸ್ಟಡಿಗಳು ಅಂತ ಹೇಳಿದ್ರೆ ಎಸ್ಐಟಿ ವಶಕ್ಕೆ. ಒಂದು ದಿನಾನ ಅಥವಾ 14 ದಿನಾನ? ಸಪ್ಪೆ ಮೋರೆ ಹಾಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾರೆ ಪ್ರಜ್ವಲ್ ರೇವಣ್ಣ. ಯಾಕಂದ್ರೆ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ, ಇಡೀ ದೇಶಕ್ಕೆ ಗೊತ್ತಾಗಿದೆ ಅಲ್ವಾ? ಬಟ್ ಈಗ ಏನು ಆದೇಶ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ಒಂದು ದಿನ ಕೊಡಬೇಕು ಅಂತ ಅರುಣ್ ಹೇಳಿದ್ರು ಪ್ರಜ್ವಲ್ ರೇವಣ್ಣ ಪರ ವಕೀಲರು. 14-15 ದಿನ ಯಾಕೆ ಬೇಕು, ವೈದ್ಯಕೀಯ ಪರೀಕ್ಷೆ ಒಂದು ದಿನ, ಈ ರೀತಿ ಇವರು ಕೂಡ ವಾದವನ್ನು ಮಂಡಿಸಿದ್ರು. ಆದರೆ ಸುದೀರ್ಘವಾಗಿ ವಿಚಾರಣೆ ಮಾಡೋದು ಬಾಕಿ ಇರೋದ್ರಿಂದಾಗಿ 15 ದಿನಗಳ ಕಾಲ ಕಸ್ಟಡಿಗೆ ಕೊಡಬೇಕು ಅಂತ ಅಶೋಕ್ ನಾಯಕ್ ಅವರು ಎಸ್ಪಿಪಿ ವಾದವನ್ನು ಮಂಡಿಸಿದರು. ಈಗ ಕೆಲ ಹೊತ್ತಿನಲ್ಲೇ ಕೋರ್ಟ್ ತನ್ನ ಆದೇಶವನ್ನು ಪ್ರಕಟಿಸುತ್ತೆ. ನ್ಯಾಯಾಂಗ ಬಂಧನನ ಅಥವಾ ಕಸ್ಟಡಿಗ? ನೋಡಿ, ನ್ಯಾಯಾಂಗ ಬಂಧನ ಮತ್ತು ಕಸ್ಟಡಿಗೂ ಬಹಳ ವ್ಯತ್ಯಾಸ ಇರುತ್ತೆ. ಈಗ ಎಸ್ಐಟಿ ತನ್ನ ಕಸ್ಟಡಿಗೆ ತೆಗೆದುಕೊಳ್ತು ಅಂತ ಹೇಳಿದ್ರೆ ಎಸ್ಐಟಿ ವಶದಲ್ಲೇ ಇರ್ತಾರೆ, ವಿಚಾರಣೆ ಇರುತ್ತೆ, ಸ್ಥಳ ಮಾಜರ್ ಕಾರ್ಯ ಇರುತ್ತೆ, ವೈದ್ಯಕೀಯ ತಪಾಸಣೆಗಳಿರ್ತವೆ. ಅದಾದ ಮೇಲೆ ನ್ಯಾಯಾಂಗ ಬಂಧನ ಅಂತ ಹೇಳಿದ್ರೆ ಪರಪ್ಪನ ಅಗ್ರಹಾರ ಡೈರೆಕ್ಟ್. ಬಟ್ ಈಗ ಕೋರ್ಟ್ ನೀಡುವಂತಹ ತೀರ್ಪಿಗೆ ಪ್ರಜ್ವಲ್ ರೇವಣ್ಣ ಸಪ್ಪೆ ಮೋರೆ ಹಾಕೊಂಡು ಕಾಯ್ತಾ ಇದ್ದಾರೆ. ಏನಾಗುತ್ತೆ ನನ್ನ ಭವಿಷ್ಯ ಅಂಥೇಳಿ, ಭವಿಷ್ಯ ಆಲ್ರೆಡಿ ಏನಾಗಿದೆ ಅನ್ನೋದು ಮುಖದ ಮೇಲೆ ಗೊತ್ತಾಗ್ತಾ ಇದೆ. ಸಪ್ಪೆ ಮೋರೆ ಹಾಕೊಂಡು ಕೈ ಕಟ್ಕೊಂಡು ನಿಂತಿದ್ದಾರೆ ಕಟ್ಕಟೆಯಲ್ಲಿ. ಇನ್ನೂ ಜಡ್ಜ್ ಬರಬೇಕಾಗಿದೆ, ಈಗ ತೀರ್ಪನ್ನು ಓದ್ತಾರೆ ಕೆಲವೇ ಕ್ಷಣಗಳಲ್ಲಿ. ಪ್ರಜ್ವಲ್ ರೇವಣ್ಣ ಅವ್ರಿಗೆ ಎಸ್ಐಟಿ ಕಸ್ಟಡಿಗೆ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಯಾಕಂದರೆ ಇಂತಹ ಪ್ರಕರಣಗಳಲ್ಲಿ ಡೈರೆಕ್ಟ್ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವ ಸಾಧ್ಯತೆಗಳು ಕಡಿಮೆ ಇರ್ತವೆ. ಒಂದು ದಿನಕ್ಕೆ ವಿಚಾರಣೆ ಮುಗಿಯುವಂಥ ಕೆಲಸ ಆಗೋದಿಲ್ಲ ಇದು. ಯಾಕಂದರೆ ಪ್ರಾಥಮಿಕ ವಿಚಾರಣೆ ವೇಳೆ ಪ್ರಜ್ವಲ್ ಒಂದೇ ಒಂದು ಮಾತು ಕೂಡ ಆಡಿಲ್ಲ ಅಲ್ಲಿ. ಯಾಕೆಂದರೆ ಒಂದು ಕೇಸ್ ಆಯಿತು, 3 FIR ಆಗಿರೋದು, 8-9 ಮಹಿಳೆಯರು ಅಂದರೆ ಸಂತ್ರಸ್ತೆಯರು ತಮಗಾದಂಥ ಅನ್ಯಾಯಗಳನ್ನು ದೌರ್ಜನ್ಯಗಳನ್ನು ಹೇಳಿರುವುದಲ್ಲಿ ಎಲ್ಲವನ್ನು ಕೂಡ ಪ್ರಶ್ನೆಗಳ ಪಟ್ಟಿ ರೆಡಿ ಮಾಡಿಕೊಂಡಿದ್ದಾರೆ. ಸಾವಿರಾರು ಪ್ರಶ್ನೆಗಳಿದ್ದಾವೆ. ಹಾಗಾಗಿ ಪ್ರಜ್ವಲ್ ಅವರು ಈಗ ಯಾವ ರೀತಿಯಾಗಿ ಅದಕ್ಕೆ ಉತ್ತರ ಕೊಡ್ತಾರೆ? ಆ ಪೆನ್ಡ್ರೈವು, ಆ ವಿಡಿಯೋ ಲೀಕ್ ಆಗಿದ್ದು, ಇವರು ತಮ್ಮ ಮಾಹಿತಿನ ಏನು ಕಲೆ ಹಾಕಿದ್ದಾರೆ, ಮೊನ್ನೆ ಹೋಗಿ ಕೆಲವೊಂದಿಷ್ಟು ಮಾಹಿತಿಗಳನ್ನು ತೆಗೆದುಕೊಂಡು ಬಂದಿದ್ದಾರೆ, ವಸ್ತುಗಳನ್ನು ವಶಪಡಿಸ್ಕೊಂಡಿದ್ದಾರೆ, ಎಲ್ಲದಕ್ಕೂ ಕೂಡ ತಾಳೆ ಹಾಕಬೇಕಲ್ವಾ? ಆರೋಪಿಯ ಉತ್ತರಕ್ಕೂ ಮತ್ತು ಇವರ ಕೆಲವೊಂದಿಷ್ಟು ಸಾಕ್ಷಿಗಳಿಗೂ ಸಾಮ್ಯತೆ ಏನಾದರೂ ಕಂಡು ಬರುತ್ತಾ? ಇದೆಲ್ಲವನ್ನು ಕೂಡ ಅಧಿಕಾರಿಗಳು ಮಾಡಬೇಕಾಗತ್ತೆ. ಪ್ರಜ್ವಲ್ ರೇವಣ್ಣಗೆ SIT ಕಸ್ಟಡಿನೋ ಅಥವಾ ನ್ಯಾಯಾಂಗ ಬಂಧನವು? ಸುದೀರ್ಘವಾದಂಥ ವಾದ ಪ್ರತಿವಾದವನ್ನು ಗಮನಿಸಿದ್ವಿ. ಒಂದು ದಿನ ಸಾಕು ಅಂಥೇಳಿ ವಕೀಲ ಅರುಣ್ ಹೇಳಿದರು ಪ್ರಜ್ವಲ್ ಪರ. ಒಂದಿನದಲ್ಲಿ ಏನು ಮಾಡೋಕ್ಕಾಗತ್ತೆ ಅಂಥೇಳಿ ಅಶೋಕ್ ನಾಯಕ್ ಹೇಳಿದರು. ಅಂದರೆ ಆ ವಿಡಿಯೋ ಮಾಡಿಕೊಂಡಂತಹ ಆ ವಿಚಾರ ಏನಿತ್ತು ಅದನ್ನು ಕೂಡ SPP ಅವರು SIT ಪರ ವಕೀಲರು ಕೂಡ ಮಾಡಿಸಿದ್ರು. 376 ಕೇಸ್ ಇಲ್ಲಿ ದಾಖಲಾಗಿರೋದು, ಅಂದರೆ ಅತ್ಯಾಚಾರ ಪ್ರಕರಣ. CRPC 161 ಕೂಡ ಹೇಳಿಕೆಯನ್ನು ಪಡೆದ ಮೇಲೆ ರೇಪ್ ಕೇಸ್ ದಾಖಲಾಗಿದೆ. ಆ ಮಹಿಳಾ ಅಧಿಕಾರಿಗಳನ್ನು ಕೂಡ, ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಂತಹ ಅಧಿಕಾರಿಗಳನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಯಿತು. ಅವರ ಹೇಳಿಕೆಗಳನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಹಾಗಾಗಿ ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಡೈರೆಕ್ಟಾಗಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದರೆ ಈ ಪ್ರಕರಣದಿಂದ ಅವರು ಮತ್ತೆ ಕಾನೂನಾತ್ಮಕವಾಗಿ ಹೋರಾಡಲಿಕ್ಕೆ ಅವಕಾಶ ಸಿಕ್ಕಂಗಾಗ್ಬಿಡುತ್ತೆ. ಅವರು ಅಲ್ಲಿ ಕೂತ್ಕೊಂಡೇ ಮತ್ತೆ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸಬಹುದು ತಮ್ಮ ವಕೀಲರ ಮೂಲಕ.
ಸಾಕ್ಷಿನಾಶ, ತಮ್ಮ ಪ್ರಭಾವವನ್ನು ಬಳಸಿ ಪ್ರಭಾವ ಬೀರಬಹುದು ಹೊರಗಡೆ ಬಂದ ಮೇಲೆ, ಈ ರೀತಿಯಾಗಿ ಕೆಲವೊಂದಿಷ್ಟು ವಾದಗಳಿದ್ದಾವೆ. ನೂರಾರು ಮಹಿಳೆಯರಿಗೆ ಪ್ರಜ್ವಲ್ ಕಿರುಕುಳವನ್ನು ಕೊಟ್ಟಿದ್ದಾರೆ. ಮೇಲ್ನೋಟದ ಕೆಲವೊಂದಿಷ್ಟು ಸಾಕ್ಷಿಗಳಿದ್ದಾವೆ. ಅಂದರೆ ಇದು SIT ಪರ ವಕೀಲರ ವಾದ. ಸಂತ್ರಸ್ತೆಯರ ಕುಟುಂಬದವರು ಬಹಳ ಕೀಳಾಗಿ ನೋಡ್ತಾ ಇದ್ದಾರೆ. ಹಲವು ಕುಟುಂಬಗಳು ಬೀದಿಗೆ ಬಂದಿದ್ದಾವೆ. ಸಂತ್ರಸ್ತೆಯರು ದೂರು ಕೊಡೋಕೆ ಬರೋಕೆ ಮುಂದಾಗ್ತಾ ಇಲ್ಲ. ಈ ಆರೋಪಿಗೆ ಕಠಿಣ ಶಿಕ್ಷೆ ಆಗಬೇಕು ಅನ್ನುವಂಥ ವಾದವನ್ನು ಈಗ SIT ಪರ ವಕೀಲರು ಮಾಡಿದ್ದಾರೆ. ಬಟ್ ಈಗ ಜಡ್ಜ್ ಅವರು ಕೂಡ ಎಲ್ಲವನ್ನ ಸೂಕ್ಷ್ಮವಾಗಿ ಆಲಿಸಿದ್ದಾರೆ. ಇದು ಗಂಭೀರವಾದಂಥ ಪ್ರಕರಣ, ಅತ್ಯಾಚಾರ ಕೇಸ್ ಆಗಿರೋದ್ರಿಂದಾಗಿ ಆರೋಪಿಗೆ ಕಸ್ಟಡಿ ಕೊಡ್ಬೋದಾ ಅಥವಾ ನ್ಯಾಯಾಂಗ ಬಂಧನಕ್ಕೆ ಕೊಡ್ಬೋದಾ ಅಂತೇಳಿ 34 ದಿನಗಳಿಂದ ತಲೆ ಮರೆಸ್ಕೊಂಡಿದ್ದು ಯಾಕೆ